ಇಲ್ಲ, ರೈತರ ಬಗ್ಗೆ ಜೆಡಿಎಸ್ ಬರೇ ಮಾತು ಅಷ್ಟೇ, ಏನು ಇಲ್ಲ ಆರೋಪ. ಯಾರು ಯಾರು ರೈತರ ಪರವಾಗಿ, ರೈತ ಸಮುದಾಯದ ತಂದೆ ತಾಯಂದ್ರ ಪರವಾಗಿ ದೇವೇಗೌಡರು ಸಾಹೇಬರು ಹಾಗೂ ಕುಮಾರಣ್ಣ ಅವರು ಅವರ ರಾಜಕಾರಣದ ಜೀವನದಲ್ಲಿ ಎಷ್ಟು ವರ್ಷಗಳಿಂದ ರೈತರ ಪರವಾಗಿ ದುಡಿಮೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅನ್ನೋದನ್ನ ನಮ್ಮ ರೈತರುಗಳು ಎಲ್ಲರೂ ಗಮನಿಸಿದ್ದಾರೆ. ದಯವಿಟ್ಟು ಪಾಪ ಇವತ್ತು ನಮ್ಮ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಆದಂತ ನಮ್ಮ ಸುಮಲತಾ ಅವರು ಬಹಳ ಒಂದು ಹತಾಶೆಯ ಮನೋಭಾವದಿಂದ ಇವತ್ತು ಈ ರೀತಿಯಾದಂಥ ಮಾತುಗಳು ಆಡ್ತಾ ಇದ್ದಾರೆ. ಇರ್ಲಿ, ಎಲ್ಲಿವರೆಗೂ ಮಾತಾಡ್ತಾರೆ ಮಾತಾಡ್ಲಿ, ನೋಡೋಣ. 18ನೇ ತಾರೀಕು ಆದ್ಮೇಲೆ ಜನ ತಕ್ಕ ಪಾಠ ಕಳಿಸ್ತಾರೆ, ಬನ್ನಿ. ಮತ್ತೆ ಇನ್ನು ಐಟಿದು ನಡೀತಾನೆ ಇದೆ ಅಂದ್ರೆ ನಿನ್ನೆ ಕೂಡ ಕಾಂಗ್ರೆಸ್ನವರು ಮುಖಂಡರ ಮೇಲೆ, ಮಾಜಿ ಸಚಿವರ ಮೇಲೆ ಇದು ರಾಜಕೀಯವಾಗಿ ಪ್ರೇರಿತವಾದಂತದ್ದು ಅಂತ ಬಹಳ ಸ್ಪಷ್ಟವಾಗಿ ನಮ್ಮೆಲ್ರಿಗೂ ಕಂಡು ಬರುತ್ತೆ. ಸೊ ಹಾಗಾಗಿ ಜನ ತೀರ್ಮಾನ ತಗೋತಾರೆ, ಬನ್ನಿ, ಎಲ್ಲ ನೋಡ್ತಾ ಇದ್ದಾರೆ. ನೋಡ್ತಾ ಇದ್ವಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾದಂತಹ ಭರ್ಜರಿ ಸ್ವಾಗತವನ್ನ ಕೋರಲಾಗ್ತಾ ಇದೆ. ನಟ ಚಾಲೆಂಜ್ ಸ್ಟಾರ್ ದರ್ಶನ್ ಅವರಿಗೆ ಅಂತ ಆಪಲ್ ಸೇಬಿನ ಹಾರವನ್ನ ಹಾಕಿದ್ದಾರೆ ದರ್ಶನ್ ಅವರ ಪ್ರಚಾರದ ಸಂದರ್ಭದಲ್ಲಿ ಅಭಿಮಾನಿಗಳು. ನಿನ್ನೆಯಿಂದಲೂ ಕೂಡ ನೋಡ್ತಾ ಇದ್ವಿ ಚಾಲೆಂಜ್ ಸ್ಟಾರ್ ದರ್ಶನ್ ಅವರಿಗೆ ದೊಡ್ಡ ದೊಡ್ಡ ಹೂವಿನ ಹಾರಗಳನ್ನ ಹಾಕ್ತಾ ಇದ್ರು ಪ್ರತಿಯೊಂದು ಗ್ರಾಮದಲ್ಲೂ ಕೂಡ. ಇವತ್ತು ಕೂಡ ಆ ಸೇಬಿನ ಹಾರವನ್ನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಹಾಕಲಾಗಿದೆ. ಮತ್ತು ಒಂದ್ ಕಡೆ ಯಶ್ ಅವರು ಕೂಡ ಭರ್ಜರಿಯಾದಂತ ಒಂದು ಪ್ರಚಾರವನ್ನ ಮಾಡ್ತಾ ಇರುವಂತದ್ದು, ಇನ್ನು ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಕೂಡ ಮತಭೇಟೆಯನ್ನ ಮಾಡ್ತಾ ಇದ್ದಾರೆ. ಅವರು ಕೂಡ ಭರ್ಜರಿಯಾದಂತ ಒಂದು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಒಬ್ಬರ ಹಿಂದೊಬ್ಬರಂತೆ, ಇಲ್ಲಿ ಹಠಕ್ಕೆ ಬಿದ್ದವರಂತೆ, ಎಲ್ಲರೂ ಕೂಡ ಸ್ವಲ್ಪನೂ ಕೂಡ ಬಿಡುವು ಮಾಡಿಕೊಳ್ಳದೆ ಪ್ರಚಾರವನ್ನ ನಡೆಸ್ತಾ ಇದ್ದಾರೆ. ಮತದಾರರನ್ನ ಸೆಳೆಯುವ ನಿಟ್ಟಿನಲ್ಲಿ ಆ ಪೈಪೋಟಿಯನ್ನ ಕೂಡ ಮಾಡ್ತಾ ಇರುವಂತದ್ದು ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಇನ್ನು ಒಂದ್ ಕಡೆ ನೋಡ್ತಾ ಇದ್ದೀರಾ ಎಲ್ಲಾ ದೃಶ್ಯಾವಳಿಗಳನ್ನ ಯಾವ ರೀತಿಯಾಗಿ ಮಂಡ್ಯದಲ್ಲಿ ಹೈ ವೋಲ್ಟೇಜ್ ಕದನ ಇಲ್ಲಿ ರಂಗೇರಿದೆ ಅನ್ನೋದನ್ನ. ಎಲ್ಲಾ 28 ಕ್ಷೇತ್ರಗಳ ಪೈಕಿ ಮಂಡ್ಯ ಕ್ಷೇತ್ರದ ಚುನಾವಣೆನೆ ಒಂದು, ಮತ್ತೆ ಉಳಿದಿರುವಂತ ಲೋಕಸಭಾ ಕ್ಷೇತ್ರಗಳ ಚುನಾವಣೆನೆ ಒಂದು ಅನ್ನೋ ಲೆಕ್ಕದಲ್ಲಿ ಆಗಿರುವಂತದ್ದು. ಮಂಡ್ಯದೇ ಒಂದ್ ಲೆಕ್ಕ, ಉಳಿದಂತ 27 ಕ್ಷೇತ್ರಗಳದ್ದೇ ಒಂದು ಲೆಕ್ಕ ಅನ್ನೋ ರೀತಿಯಲ್ಲಿ ಆಗಿದೆ. ನಿಮಗೋಸ್ಕರ ನಿಮ್ಮ ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಕಾಯ್ತಾ ಇರ್ತಾರೆ, ದಯವಿಟ್ಟು ಇದನ್ನ